ಹಾಯ್ ಫ್ರೆಂಡ್ಸ್, ಇವತ್ತೇನು ಟಾಪಿಕ್ ಅಂದರೆ ಮೆಡಿಷನ್ ಒಂದು ಮಿಕ್ಸ್ ಮಾಡಿಟ್ಟಿದ್ದೀನಿ. ಮತ್ತು ಸ್ವೀಟ್ ಕಾರ್ನು, ಬೀಟ್ರೂಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬರ್ಡ್ಸ್ಗೆ ನೆನೆ ನೈಟಿಂದನೇ ಊಟ, ನೀರು ಎಲ್ಲ ತೆಗೆದುಬಿಟ್ಟಿದ್ದೀನಿ. ಯಾಕೆ ನೀರೆಲ್ಲ ತೆಗಿಬೇಕು ಅಂದರೆ ಮೆಡಿಷನ್ ಮಿಕ್ಸ್ ಮಾಡ್ಬೇಕಾದ್ರೆ ಒಂದೊಂದು ಬರ್ಡ್ಸ್ ಕುಡಿಯೋಲ್ಲ. ನೈಟ್ ಹೊತ್ತು ಉಪವಾಸ ಇತ್ತು ಅಂದರೆ ಬೆಳಗಿನ ಜಾವವರೆಗೂ ಕಾಯ್ತಾ ಇರುತ್ತೆ. ಅವಾಗ ಏನೇ ನೀರಿಟ್ಟರು, ಏನೇ ಫುಡ್ ಇಟ್ಟರೂ ಊಟ ಅದನ್ನು ತಿನ್ನುತ್ತೆ. ಆದ್ದರಿಂದ ಫಸ್ಟ್ ನೈಟ್ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ. ನೀರು, ಊಟ ಎಲ್ಲ ಕ್ಲೀನ್ ಮಾಡಿ ಎತ್ಬಿಡ್ತೀನಿ. ಈ ಕಡೆ ಆಫ್ರಿಕನ್ ಲವ್ ಬರ್ಡ್ಸ್ 2 ತಂದಿದ್ದೆ. ನ್ಯೂ ಇಯರ್ ದಿವಸ ತಂದಿದ್ದು. ಎಲ್ಲ ಚೇಂಜ್ ಮಾಡಬೇಕು. ಬ್ರೀಡಿಂಗ್ ಬಾಕ್ಸು, ಗೇಜು ಎಲ್ಲ ಚೇಂಜ್ ಮಾಡ್ತೀನಿ. ಆ ವೀಡಿಯೋನ ಸಪ್ರೇಟಾಗಿ ಹಾಕ್ತೀನಿ. ಇವರಿಬ್ಬರು ನಾನು ನೋಡಿದ್ರೇ ಭಯ ಬೀಳ್ತಾರೆ. ಒಂದೊಂದರಲ್ಲಿ 2 ಲವ್ ಬರ್ಡ್ಸು, ಒಂದೊಂದು ಪೇರೆಲ್ಲ ಸಪ್ರೇಟ್ ಮಾಡಿದ್ದೀನಿ. ಎಲ್ಲ ಸಪ್ರೇಟ್ ಮಾಡ್ತೀನಿ. ಕ್ಲೀನು ಮಾಡಿಲ್ಲ, ತುಂಬ ದಿನ ಆಯಿತು, ಟೈಮ್ ಇಲ್ಲ. ಆದ್ದರಿಂದ ಇದರಲ್ಲಿ 2 ಕಾಕ್ಟೇಲು ಫೀಮೇಲ್ ಐತೆ, ಮೇಲ್ ತರಬೇಕು. ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದಿದ್ದು. ಅವಳ ಹತ್ರ 4 ಇತ್ತು. ಈ ಕಡೆ ಎಲ್ಲ ಬರೀ ಫಿಂಚಸ್ಸೇನೆ, ಎಲ್ಲ ಕಾಯ್ತವ್ರೆ. ಒಂದು 15 ಫಿಂಚಸ್ ಐತೆ, 15-17 ಫಿಂಚಸ್ ಐತೆ. ಫುಡ್ ಇಟ್ಟಿದ ತಕ್ಷಣ ನೋಡಿ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಇವರಿಬ್ಬರು ಅಲ್ಲಿಂದ ಅಳ್ಳಾಡೋದೇ ಇಲ್ಲ. ನಾನು ದೂರ ಬಂದರೆ ಮಾತ್ರ ಕೆಳಗೆ ಬರ್ತಾರೆ, ಇಲ್ಲಾಂದರೆ ಅಲ್ಲೇ ಇರ್ತಾರೆ. ಎಷ್ಟೊತ್ತಾದರೂ ಬರೋದೇ ಇಲ್ಲ. ಸ್ವೀಟ್ ಕಾರ್ನ್ ಎಲ್ಲ ಲವ್ ಬರ್ಡ್ಸ್ ಸಖತ್ತಾಗಿ ತಿನ್ನುತ್ತೆ. ಮತ್ತು ಆಫ್ರಿಕನ್ ಲವ್ ಬರ್ಡ್ಸ್ಗೂ ಅಷ್ಟೇ ಸ್ವೀಟ್ ಕಾರ್ನ್ ಕೊಡಲೇಬೇಕು. ಕಟಲ್ ಬೋನ್ ಇಟ್ಟಿದ್ದೀನಿ, ವಾಟ್ರ್ ಚೇಂಜ್ ಮಾಡಿದ್ದೆ. ನೋಡಿ ಫಿಂಚಸನ್ನು ಫುಲ್ಲಾಗಿ ಏನು ಸಿಕ್ಕಿದೆ ಚಾನ್ಸ್, ಇವಾಗೆಲ್ಲ ಒಬ್ಬೊಬ್ಬರಾಗಿ ಬಂದು ನಿಂತ್ಕೊತಾರೆ. ಸ್ವಲ್ಪ ಬ್ರರ್ನೆಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಕ್ಲಿಯರಾಗಿ ಬರುತ್ತೆ. ಓಕೆ, ನೋಡಿ ಇದೆ ಕ್ಲಿಯರು. ಇವರೆಲ್ಲ ಬೇಬಿ, ಇವಾಗ ಆಚೆ ಆಗಿರೋದು. 1 ತಿಂಗಳು 1.5 ತಿಂಗಳಾಗಿದೆ. 7 ಬೇಬಿ ಆಚೆ ಬಂದಿದೆ, ಪ್ಲಸ್ 9 ದೊಡ್ಡದಿತ್ತು ಅಡಲ್ಟು. ಇವೆಲ್ಲ ಬೇಬೀಸೇ, ಇದು ಅದು ಎಲ್ಲ ಬೇಬೀಸೇ. ಮೂಗು ತುದಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಬೇಬೀಸೇ ಇವೆಲ್ಲ. ಫಿಂಚಸ್ ಅಂತೂ ನನ್ನ ಹತ್ರ ಚೆನ್ನಾಗಿ ಬ್ರೀಡ್ ಆಗುತ್ತೆ, ಬ್ಯಾಕ್ ಟು ಬ್ಯಾಕು.